ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ ರೀಟಾಸ್ ವರ್ಲ್ಡಿಗೆ ಸ್ವಾಗತ. ಇವತ್ತು ನಾನು 10 ನಿಮಿಷಗಳಲ್ಲಿ ದಿಢೀರಂತ ಮಾಡೋ ಒಂದು ಬೇಳೆ ಸಾರು ಇದು ಹೇಗೆ ಮಾಡುವಂತ ತೋರಿಸ್ಕೊಡ್ತೀನಿ. ಇದಕ್ಕಿಂತ ಮೊದಲು ನನ್ನ ಚಾನಲನ್ನು ಇಷ್ಟವರೆಗೂ ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ಈ ಬೇಳೆ ಸಾರು ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ. ಇದಕ್ಕಾಗಿ ನಾವು 1 ಕಪ್ಪಷ್ಟು ಬೇಳೆಯನ್ನು ತೆಗೆದುಕೊಳ್ಬೇಕು. ಇದು ತೊಗರಿ ಬೇಳೆ ನೋಡಿ, ಇಷ್ಟು ತೊಗೊಂಡಿದ್ದೀನಿ. ತುಂಬ ಸಾರು ಮಾಡಬೇಕಾದವರು ತುಂಬ ತೊಗರಿ ಬೇಳೆನ ತಗೊಳ್ಬೇಕು. ಇದು ನಾನು 4 ಜನರಿಗೆ ಬೇಕಾದಷ್ಟು ತಗೊಂಡಿದ್ದೀನಿ. ಇದನ್ನೀಗ 3-4 ಸಲ ಚೆನ್ನಾಗಿ ತೊಳೆಯಿರಿ. ನೋಡಿ, ಇದು ಬೇಳೆ ತೊಳೆದಾಯಿತು. ಈಗ ನೋಡಿ, 3-4 ಈರುಳ್ಳಿಯನ್ನು ತಗೊಂಡಿದ್ದೀನಿ, ಸಣ್ಣದಾಗಿ ಹೆಚ್ಚಿದ್ದೀನಿ. ಈಗ ಇದಕ್ಕೆ ನೋಡಿ ಇಷ್ಟು ಬೆಳ್ಳುಳ್ಳಿಯನ್ನು ತಗೊಳ್ಳಿ. ಆಮೇಲೆ 3-4 ಹುಳಿ ಟೊಮೆಟೊ, ಇದು ಸಾದಾ ಟೊಮೆಟೊನಾದರೂ ಹಾಕಬಹುದು. ಹಸಿರು ಮೆಣಸಿನಕಾಯನ್ನು ಹಾಕಿ, ಇದಕ್ಕೆ ಬೇರೆ ಖಾರಕ್ಕೆ ಬೇರೆ ಯಾವುದನ್ನು ಸೇರಿಸ್ತಾ ಇಲ್ಲ, ಹಸಿರು ಮೆಣಸು ಮಾತ್ರ ಬೇಕಾದಷ್ಟು ಹಾಕಿ. ಇದು ಟೊಮೆಟೊನೇ ನನ್ನ ತೋಟದಲ್ಲೇ ಆಗಿದ್ದು, ಅದಕ್ಕೆ ಹಾಕ್ತಾ ಇದ್ದೀನಿ. ಆಪ್ಷನಲ್ ಹಾಕಬೇಕಂತಿಲ್ಲ, ಇದ್ದ ಕಾರಣ ನಾನು ಹಾಕಿದ್ದೀನಿ. ಇನ್ನು ನೋಡಿ, ಅರಿಶಿನ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು. ಇದು ಬೇಳೆ ಮುಳುಗುವಷ್ಟು ನೀರನ್ನು ಹಾಕಿ ಈಗ ಇದನ್ನೊಂದು 3 ವಿಸಿಲು ಬರಿಸಬೇಕು. ಇದು 3 ವಿಸಿಲು ಬಂದಿದೆ, ಚೆನ್ನಾಗಿ ಬೆಂದಿದೆ ನೋಡಿ. ಇದನ್ನೀಗ ನೋಡಿ, ಯಾವುದಾದ್ರೂ ಒಂದು ಇದರಲ್ಲಿ ಮಸೀರಿ, ಚೆನ್ನಾಗಿ ಮಸೀರಿ. ಗ್ರೈಂಡ್ ಮಾಡುವವರು ಗ್ರೈಂಡ್ ಆದರೂ ಮಾಡ್ಕೋಬೋದು, ಇಲ್ಲ ಮಸಿಯುವವರು ಚೆನ್ನಾಗಿ ಮಸಿಬೇಕು. ಆ ಬೇಳೆ ಎಲ್ಲ ಚೆನ್ನಾಗಿ ಹುಡಿ ಆಗಬೇಕು, ಆ ಥರ ಚೆನ್ನಾಗಿ ಮಸೀರಿ. ಈಗ ಇದಕ್ಕೆ ನಾವು ಒಗ್ಗರಣೆ ಹಾಕಬೇಕಾಗುತ್ತೆ. ಒಂದು ಕಡಾಯಿನ ಇಟ್ಕೊಳ್ಳಿ, ಅದಕ್ಕೆ 2-3 ಟೇಬಲ್ಸ್ಪೂನಷ್ಟು ಆಯಿಲ್ ಹಾಕಿ, ಯಾವುದೇ ಆಯಿಲನ್ನು ಬಳಸ್ಬೋದು. ನಾನಿಲ್ಲಿ ತೆಂಗಿನೆಣ್ಣೆನ ಬಳಸಿದ್ದೀನಿ. ಸಾಸಿವೆ ಹಾಕಿ, ಸಾಸಿವೆ ಸಿಡಿಯುವಷ್ಟರೊಳಗೆ ನಾವು ಬೆಳ್ಳುಳ್ಳಿಯನ್ನು ಹಾಕಬೇಕು, ಜಜ್ಜಿದ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕಿ, ತುಂಬ ಟೇಸ್ಟ್ ಬರುತ್ತೆ. ಚೆನ್ನಾಗಿ ಕೆಂಪು ಬಣ್ಣಕ್ಕೆ ಬರುವವರೆಗೂ ಫ್ರೈ ಮಾಡಿ. ಆಮೇಲೆ 1 ಈರುಳ್ಳಿಯನ್ನು ತಗೊಂಡಿದ್ದೀನಿ, ಚೆನ್ನಾಗಿ ಸಣ್ಣದಾಗಿ ಹೆಚ್ಚಿದ ಈರುಳ್ಳಿ. 2-3 ಮೆಣಸು, 1 ಟೇಬಲ್ಸ್ಪೂನಷ್ಟು ಜೀರಾ, ಕರಿ ಲೀವ್ಸು ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಕೆಂಪು ಬಣ್ಣಕ್ಕೆ ಬರುವವರೆಗೂ ಚೆನ್ನಾಗಿ ಫ್ರೈ ಮಾಡಿ. ಈಗ ನೀವು ಮಸಿದಂತಹ ಆ ಬೇಳೆಯನ್ನು ಹಾಕಿ, ಎಲ್ಲವನ್ನು ಹಾಕಿ. ದಪ್ಪಕ್ಕೆ ಮಾಡುವವರು ದಪ್ಪಕ್ಕೆ ಮಾಡ್ಬೋದು, ತೆಳುವಾಗಿ ಮಾಡುವವರು ತೆಳುವಾಗಿ ಮಾಡ್ಬೋದು, ಅದು ನಿಮ್ಮ ಆಪ್ಷನಲ್. ಇದು ಊಟಕ್ಕೆ ತುಂಬ ಚೆನ್ನಾಗಾಗುತ್ತೆ, ಇಡ್ಲಿಗೂ ನಾವು ತಿನ್ಬೋದು, ತುಂಬ ಚೆನ್ನಾಗಾಗುತ್ತೆ. ಸೈಡ್ಸಲ್ಲಿ ಫಿಶ್ಶ, ಚಿಕನ್, ಮಟನ್ ಏನಾದರೂ ಇದ್ದರೆ ಇನ್ನೂ ತುಂಬ ಚೆನ್ನಾಗಾಗುತ್ತೆ. ನೋಡಿ, ನಾನಿಲ್ಲಿ MTR ಇಂಗನ್ನು ಬಳಸಿದ್ದೀನಿ, ಯಾಕೆಂದರೆ ಬೇಳೆ ಆದ ಕಾರಣ ಕೆಲವರಿಗೆ ಹೊಟ್ಟೆ ಉಬ್ಬರಿಸುವ ಸಾಧ್ಯತೆ ಇದೆ, ಅದಕ್ಕಾಗಿ ಹಿಂಗೆ ಬಳಸಿದರೆ ಅದೇನೂ ಆಗಲ್ಲ. ಲಾಸ್ಟಿಗೆ ಬೇಕಾದಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಕುದಿ ಬಂದ ಮೇಲೆ ಸಾರು ಆಗುತ್ತೆ. ನೋಡಿ, ಈಗ ತೆಳುವಾಗಿ ಬಂದಿದೆ, ಸೂಪರಾಗಿ ಬಂದಿದೆ, ಒಳ್ಳೆ ಟೇಸ್ಟ್ ಬಂದಿದೆ. ನೀವೆಲ್ಲರೂ ಇದನ್ನು ಮನೆಯಲ್ಲಿ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಟೇಕ್ ಕೇರ್, ಬಾಯ್.